ಹನ್ನೊಂದು 2019 ನಮ್ಮ ದೇಶದ ರಾಜಧಾನಿ ದೆಹಲಿ ಹತ್ತಿರ ಇರುವ 30,000 ಕೋರ್ಟ್ನಲ್ಲಿ ನ್ಯಾಯವಾದಿಗಳ ಮೇಲೆ ಪೊಲೀಸರು ದೌರ್ಜನ್ಯ ಮಾಡಿ ಅವ್ರ ಮ್ಯಾಗ ಲಾಠಿ ಪ್ರಹಾರ ಮಾಡಿ ಇವನ್ ಫೈರಿಂಗ್ ಮಾಡಿ ಕೂಡ ಇವತ್ತು ನಮ್ಮ ವಕೀಲರು 4-5 ಗಾಯಾಳುಗಳಾಗಿ ಇವತ್ತು ಟ್ರೀಟ್ಮೆಂಟ್ ತಗೊಳಾಗ್ತಾರೆ. ಇದೇ ರೀತಿ ನ್ಯಾಯವಾದಿಗಳ ಮೇಲೇನೆ ಪೊಲೀಸರಿಂದ ಹಲ್ಲೆ ಹಾಕೋತ್ ಹೋದ್ರೆ ಇದು ಮೊದಲನೇ ಘಟನೆ ಅಲ್ಲ, ಈ ಸಾಕಷ್ಟು 4-5 ಘಟನೆ ಆಗ್ಯಾವು. ಈ ತರ ಘಟನೆ ಮರುಕಳಿಸಿದ್ರೆ ಈ ಕಕ್ಷಿದಾರರಿಗೆ ನ್ಯಾಯ ಕೊಡೋದು ನಿಲ್ಲಿಸಿ ಮೊದಲು ವಕೀಲರು ತಾವೇ ನ್ಯಾಯವನ್ನ ಪಡ್ಕೊಳ್ಳುವಂತ ಒಂದು ಪ್ರಸಂಗ ಇವತ್ತು ನಮ್ಮ ದೇಶದಾಗ ಅರಾಜಕತೆ ಸೃಷ್ಟಿ ಆಗ್ತತಿ. ಅದಕ್ಕೆ ಪೊಲೀಸರು ಬಹಳ ಸಂಯಮದಿಂದ ವರ್ತಿಸಬೇಕು. ನ್ಯಾಯವಾದಿಗಳ ಮೇಲೆ ಮಾಡಿದಂತಹ ಹಲ್ಲೆ ಇದು, ನ್ಯಾಯಾಂಗದ ಮೇಲೆ ಆದಂತಹ ಹಲ್ಲೆ ಇದನ್ನು, ಈ ಘಟನೆಯನ್ನು ನಾವು ತೀವ್ರವಾಗಿ ಇವತ್ತು ಖಂಡಿಸಿವಿ. ಈ ಕುರಿತು ನಮ್ಮ ಜನರಲ್ ಬಾಡಿ ಮೀಟಿಂಗ್ ಕರೆದಿವಿ. ಇದರ ಮೇಲೆ ಮುಂದೆ ಹೋರಾಟವನ್ನು ನಾವು ರೂಪುರೇಷೆಗಳನ್ನ ಇದನ್ನ ಮಾಡಬೇಕು. ಇದನ್ನ ಇದೇ ರೀತಿ ನಮ್ಮ ರಾಜ್ಯದಲ್ಲೇ ಆಗಲಿ ಮತ್ತು ಉಳಿದ ದೇಶದ ಯಾವುದೇ ಪ್ರದೇಶಗಳಲ್ಲಾಗಲಿ ಜಿಲ್ಲೆಗಳಲ್ಲಾಗಲಿ ಪೊಲೀಸರ ಮೇಲೆ ಇದೇ ರೀತಿ ಯಾವುದೇ ರೀತಿ ಹಲ್ಲೆ ಅಥವಾ ಯಾವುದೇ ರೀತಿ ದೌರ್ಜನ್ಯ ಆಗಬಾರದು. ಮತ್ತು ನ್ಯಾಯವಾದಿಗಳ ಹಿತ ಸಂರಕ್ಷಣೆ ಮಾಡುವಂಥ ಒಂದು ಕಾಯ್ದೆಯನ್ನು ತೀವ್ರವಾಗಿ ಸರ್ಕಾರಗಳು ಜಾರಿಯಲ್ಲಿ ತರಬೇಕು. ನ್ಯಾಯವಾದಿಗಳಿಗೆ ಸೂಕ್ತ ರಕ್ಷಣೆ ಕೊಡಬೇಕಂತ ನಾವು ಇವತ್ತು ಪ್ರತಿಭಟನೆ ಮಾಡೀವಿ. ಅದೇ ಪ್ರಕಾರ ಅದನ್ನು ವರದಿಯನ್ನು ಮೇಲೆ ದಿಲ್ಲಿ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸಿದ್ದೀವಿ. ಈ ಕುರಿತು ನಮ್ಮ ಮುಂದೆ ಉಪಾಧ್ಯಕ್ಷರು ಮತ್ತು ನಮ್ಮ ಗೌಸ್ ಅವರು ಮಾತಾಡ್ತಾರೆ, ಅವರು ಪ್ಲಸ್ ಕಾಸ್ನೀಸ್ ಅಧ್ಯಕ್ಷರು ನ್ಯಾಯವಾದಿಗಳ ಸಂಘ ವಿಜಯಪುರ. ಇನ್ನು ಮೊನ್ನೆಯ ದಿವಸ ದೆಹಲಿಯ 30,000 ಕೋರ್ಟ್ನಲ್ಲಿ 30,000 ಕೋರ್ಟ್ನಲ್ಲಿ ನ್ಯಾಯವಾದಿಗಳ ಮೇಲೆ ಏನು ಪೊಲೀಸರು ಅವರ ಮೇಲೆ ಹಲ್ಲೆ ಮಾಡಿ ಮಾರಣಾಂತಿಕ ಹಲ್ಲೆಯನ್ನು ಮಾಡಿದ್ದಾರೆ. ಇದನ್ನು ಇವತ್ತಿನ ದಿವಸ ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘವು ತೀವ್ರವಾಗಿ ಖಂಡಿಸ್ತಾ ಇದೆ. ತೀವ್ರವಾಗಿ ಖಂಡಿಸುವುದರ ಜೊತೆಗೆ ಇವತ್ತಿನ ದಿವಸ ಎಲ್ಲ ನ್ಯಾಯವಾದಿಗಳು ಸೇರಿ ನ್ಯಾಯಾಲಯದ ಕಲಾಪದಿಂದ ಹೊರಗುಳಿದಿದ್ದೇವೆ. ದಯವಿಟ್ಟು ನಾವು ಕೇಂದ್ರ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೋತೇವೆ. ಅನ್ಯಾಯವಾದರಿಗೆ ನ್ಯಾಯವನ್ನು ಒದಗಿಸುವ ಒಬ್ಬ ನ್ಯಾಯವಾದಿಗಳ ಮೇಲೆ ಇವತ್ತಿನ ದಿನ ಹಲ್ಲೆ ಆಗ್ತಾ ಇದೆ. ದಯವಿಟ್ಟು ಇಂಥ ಹಲ್ಲೆ ಆಗದೇ ರೀತಿಯಲ್ಲಿ ಕೇಂದ್ರ ಸರ್ಕಾರವು ಪೊಲೀಸರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. ಮುಂದೆ ಈ ತರ ಯಾವುದೇ ಹಲ್ಲೆ ಆಗದೇ ರೀತಿಯಲ್ಲಿ ನೋಡಿಕೊಳ್ಳಬೇಕಂತೇಳಿ ನಮ್ಮ ವಿನಂತಿ ಇದೆ. ಆದ ಕಾರಣ ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಸೇರಿ ನಾವು ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೆವು. ನನ್ನ ಹೆಸರು ಮೊಹಮ್ಮದ್ ಗೌಸ್ ಸವಾಲ್ದಾರ್, ವಕೀಲರು ವಿಜಯಪುರ. ನವೆಂಬರ್ 2019 ಕೋರ್ಟ್ ಮೇ ಪೊಲೀಸೋನೆ ಹಮಾರೆ ವಹಾಕೆ ಭಾಯಿ ಅಡ್ವೊಕೇಟ್ಸ್ ಕೆ ಉಪರ್ ಲಾಠಿ ಸೇ ಔರ್ ಗೋಲಿ ಮಾರ್ ಕೆ ಉನ್ಕೆ ಉಪರ್ ಪರಿಹಾರ ಕಿಯಾ ಹೈ ಔರ್ ಉಸ್ಕೆ ಅಂದರ್ ವಕೀಲೋಂ ಕಿ ಕೋಯಿ ಗಲ್ತಿ ನಹೀ ಥಿ ತೋ ಭಿ ಉನ್ಹೋನೆ ಅಬ್ ಕಾನೂನ್ ಅಪ್ನಾ ಹಾಥ್ ಮೇ ಕಾನೂನ್ ಹಾಥ್ ಮೇ ಲೇಕೆ ಜೋ ನಹೀ ಕರ್ನಾ ಥಾ ಇವನ್ ಫೈರಿಂಗ್ ಕಿಯಾ ಹೈ ಜೋ ಬಹುತ್ ಹಿ ಗಂಭೀರ್ ಸಿಚುವೇಶನ್ ಮೇ ಕಿಯಾ ಜಾತಾ ಹೈ ಔರ್ ಹಮಾರೆ 5-6 ಅಡ್ವೊಕೇಟ್ಸ್ ಕೋ ಗೋಲಿ ಭಿ ಲಗಿ ಹೈ ಔರ್ ಬಹುತ್ ಗ್ರೀವಿಯಸ್ ಇಂಜುರಿ ಮತಲಬ್ ಬಹುತ್ ಜ್ಯಾದಾ ಹಿ ಜಖಮ್ ಲಗಾ ಹುವಾ ಹೈ ಇಸ್ಕೋ ಹಮ್ ಖಂಡಿತ ಕರ್ತೆ ಹೈ ಔರ್ ಕೇಂದ್ರ ಸರ್ಕಾರ ಸೇ ಚಾಹತೆ ಹೈ ಮಾನ್ವೀಯ ಹೈ ಕಿ ಹಮಾರಿ ಕಿ ಆಗೇ ಐಸಾ ಕುಚ್ ಹೋ ನಾ ಇಸ್ಕೆ ಲಿಯೆ ಅಡ್ವೊಕೇಟ್ಸ್ ಬಿಲ್ ಜೋ ಉನ್ಕೆ ಪಾಸ್ ಪೆಂಡಿಂಗ್ ಪಡಾ ಹೈ ಪಹಲೆ ವೋ ಅಡ್ವೊಕೇಟ್ ಬಿಲ್ ಪಾಸ್ ಕಿಯಾ ಜಾಯ್ ತಾಕಿ ಹಮಕೋ ಅಡ್ವೊಕೇಟ್ಸ್ ಪ್ರೊಟೆಕ್ಷನ್ ಆಕ್ಟ್ ಮೇ ಹಮಾರೆ ಕೋ ಪ್ರೊಟೆಕ್ಷನ್ ಮಿಲಾ ಜಾಯ್ ಔರ್ ದೂಸರಾ ಹೈ ಜೋ ಕಲ್ಪಿಟ್ಸ್ ಹೈ ಜಿನ್ ಲೋಗೋನೆ ಯೇ ಕಾಮ್ ಕಿಯಾ ಹೈ ಉನ್ ಲೋಗೋ ಕೋ ಇಮಿಡಿಯೇಟ್ಲಿ ಅರೆಸ್ಟ್ ಕರ್ಕೆ ಉನ್ಕೆ ಕಡಿ ಸೇ ಕಡಿ ಉನ್ಕೋ ಸಜಾ ದಿ ಜಾಯ್ ತಾಕಿ ಯೇ ಆಗೇ ಕೋಯಿ ಪೊಲೀಸ್ ಅಧಿಕಾರಿ ಅಪ್ನಾ ಪವರ್ ಲೇಕೆ ಐಸಾ ಕುಚ್ ಕರೇ ನಾ ಇಸ್ಕೋ ಗಂಭೀರ ರೀತಿ ಸೇ ಲೇಕೆ ಕಾಮ್ ಕರೆ ಯೇ ಹಮಾರಾ ಸೆಂಟ್ರಲ್ ಗೌರ್ಮೆಂಟ್ ಸೇ ರಿಕ್ವೆಸ್ಟ್ ಹೈ ಔರ್ ಅಗರ್ ಯೇ ನಹೀ ಹೋತಾ ಹೈ ತೋ ಆಗೇ ಹಮ್ ಶಾಯದ್ ಇಸ್ಕೋ ಬಡಾಯೆಂಗೆ ಔರ್ ಕೋರ್ಟ್ ಕೋ ಅನ್ ಡೇಟೆಡ್ ಮತಲಬ್ ಕಂಟಿನ್ಯೂಸ್ಲಿ ಹಮ್ ಉಸ್ಕೋ ಬಾಯ್ಕಾಟ್ ಕರ್ನೆ ಕಿ ಹಮಾರಿ ಪ್ರಯತ್ನ ಹೈ ಆಜ್ ತೋ ಹಮ್ನೆ ಬಾಯ್ಕಾಟ್ ಕಿಯಾ ಹೈ ಮೇರಾ ನಾಮ ಆನಂದ್ ನಕ್ಮಲ್ ರನೋಲ್ ವೈಸ್ ಪ್ರೆಸಿಡೆಂಟ್ ಬಿಜಾಪುರ್ ಬಾರ್ ಅಸೋಸಿಯೇಷನ್ We are protesting what aspect of illegal assault attempted by the police as against the advocates at Delhi. And the sequence of the result is to be looked into. So many advocates were suffering from serious and grievous injuries, and the assault made by the police authority is totally illegal and not in accordance with their law.
and our law. And today we are condemning the illegal act of the said police officers and police scout who have committed such an incident, who are the main reason for the said incident. And we are hereby requesting to our central government in respect of to take suitable action against the culprits and to provide the justice to the advocates and also the victims who are the advocates and who are fighting for the justice for the common people in the society. My name is A.B. Ravishetty, Advocate Jammu. ಶ್ರೀ ಪಂಚಮುಖಿ ಜ್ಯೋತಿಷ್ಯಾಲಯ ದಕ್ಷಿಣ ಕಾಶಿಯ ಪ್ರಖ್ಯಾತ ಜ್ಯೋತಿಷ್ಯರು, ಜನ್ಮರಾಶಿ ರತ್ನ ನಿಪುಣರು, ಶ್ರೀ ಹನುಮಾನ್ ಉಪಾಸಕರಾದ ಮಹಾನ್ ಜ್ಯೋತಿಷಿ ಪಂಡಿತ್ ಶ್ರೀನಿವಾಸ ಭಟ್. ಇವರು ವಾಕ್ಯಸಿದ್ಧಿ, ಮಂತ್ರಸಿದ್ಧಿ, ದೈವಿಕ ಪೂಜೆಯಿಂದ ಶಾಸ್ತ್ರೋಕ್ತವಾಗಿ ನಿಮ್ಮ ಸಮಸ್ಯೆಗಳಿಗೆ ಕೇವಲ 21 ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಜೀವನದ ಘೋರ ಹಾಗೂ ನಿಗೂಢ ಸಮಸ್ಯೆಗಳಾದ ಪ್ರೇಮ ವಿವಾಹ, ಸತಿಪತಿ ಕಲಹ, ದಾಂಪತ್ಯ ಸಮಸ್ಯೆ, ಲೈಂಗಿಕ ತೊಂದರೆ, ಮಾನಸಿಕ ಒತ್ತಡ, ವ್ಯಾಪಾರದಲ್ಲಿ ಲಾಭ ನಷ್ಟ, ವಿದೇಶ ಪ್ರಯಾಣ, ನೌಕರಿ, ಪ್ರಮೋಷನ್, ಟ್ರಾನ್ಸ್ಫರ್, ಎಷ್ಟೇ ಸಂಪತ್ತಿದ್ದರೂ ಮನಸ್ಸಿನ ಅಶಾಂತತೆ, ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಕೊರತೆ, ಸಾಲದ ಬಾಧೆ, ಕೋರ್ಟ್ ಕಚೇರಿ, ವ್ಯವಹಾರಗಳಲ್ಲಿ ವಿಳಂಬ, ಅನಾರೋಗ್ಯ, ಆಸ್ತಿ ಮಾರಾಟ, ಮನೆ ಕಟ್ಟುವ ಯೋಗ, ಕೊಟ್ಟ ಹಣ ವಾಪಸ್ ಬರುವುದೋ ಇಲ್ಲವೋ, ಸ್ತ್ರೀ ಪ್ರೇಮ, ಪುರುಷ ಪ್ರೇಮ, ವಶೀಕರಣ, ಮಾಟಮಂತ್ರ, ಶತ್ರುಪೀಡೆ, ದುಷ್ಟಶಕ್ತಿ, ಸ್ತ್ರೀ ಪುರುಷರ ಗುಪ್ತ ಸಮಸ್ಯೆಗಳಿಗೆ ನಿಸ್ಸಂಕೋಚವಾಗಿ ಭೇಟಿಯಾಗಿ ನಿಮ್ಮ ಸಮಸ್ಯೆಗಳನ್ನು ಗುಪ್ತವಾಗಿ ಇಡಲಾಗುವುದು. ವಿಶೇಷ ಸೂಚನೆ, ಮದುವೆ ಹಾಗೂ ಸಂತಾನ ಸಮಸ್ಯೆಗಳ ಬಗ್ಗೆ ವಿಶೇಷ ಪರಿಹಾರ ತಿಳಿಸುತ್ತಾರೆ. ಅನೇಕ ರಾಜಕೀಯ ಗಣ್ಯರು, ಸಿನಿಮಾ ನಟ ನಟಿಯರು ಭಟ್ಟರ ಬಳಿ ಖಚಿತ ಪರಿಹಾರ ಪಡೆದಿರುತ್ತಾರೆ. ಅಂಗಡಿ, ಮನೆ, ಫ್ಯಾಕ್ಟರಿ, ಇಂಡಸ್ಟ್ರಿ, ಹೋಟೆಲ್ಗಳಿಗೆ ವ್ಯಾಪಾರ ಅಭಿವೃದ್ಧಿಯಾಗಲು ಶ್ರೀ ಸರ್ವ ಸುದರ್ಶನ ಚಕ್ರವನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಡುತ್ತಾರೆ. ಶ್ರೀ ಪಂಚಮುಖಿ ಜ್ಯೋತಿಷ್ಯಾಲಯ ದಕ್ಷಿಣ ಕಾಶಿಯ ಪ್ರಖ್ಯಾತ ಜ್ಯೋತಿಷ್ಯರು ಶ್ರೀನಿವಾಸ ಭಟ್. ಫೋನಿನ ಮೂಲಕ ನಿಮ್ಮ ಸರ್ವ ಸುಖ ದುಃಖ ಸಮಸ್ಯೆಗಳಿಗೆ ನೇರ ಪರಿಹಾರ ತಿಳಿಯಲು ಇಂದೇ ಕರೆ ಮಾಡಿ. ಮೊಬೈಲ್ ನಂಬರ್ 9880554662. ಶ್ರೀ ಕೇರಳ ಭಗವತಿ ಜ್ಯೋತಿಷ್ಯರು, ದೈವಶಕ್ತಿ ಆರಾಧಕರು ಹಾಗೂ ಮೋಡಿ ಮಾಂತ್ರಿಕರಾದ ಪಂಡಿತ್ ಶ್ರೀ ಭವಾನಿ ಪ್ರಸಾದ್, ಕೊಳ್ಳೇಗಾಲದ ಏಕೈಕ ತಾಂತ್ರಿಕರು ಹಾಗೂ ವಶೀಕರಣ ಮಾಂತ್ರಿಕರು. ಸಮಸ್ಯೆ ನಿಮ್ಮದು, ಪರಿಹಾರ ನಮ್ಮದು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಮಸ್ಯೆಗಳು ಸಹಜ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಕೋರ್ಟು ಕೇಸು, ಮದುವೆ, ಸಂತಾನ, ಅತ್ತೆ ಸೊಸೆ ಕಿರಿಕಿರಿ, ಸತಿಪತಿ ಕಲಹ, ಆಸ್ತಿ ವಿಚಾರ, ಪ್ರೀತಿಯಲ್ಲಿ ನಂಬಿ ಮೋಸ, ವಿದೇಶ ಪ್ರಯಾಣ, ಇನ್ನೂ ನಾನಾ ರೀತಿಯ ಎಂದೂ ಪರಿಹಾರವಾಗದ ಗುಪ್ತ ಘೋರ ನಿಗೂಢ ಸಮಸ್ಯೆಗಳಿಗೆ ಅಘೋರ ನಾಗಾಸಾಧುಗಳ ಬ್ರಹ್ಮವಿದ್ಯೆಯಿಂದ 5 ದಿನಗಳಲ್ಲಿ ಪರಿಹರಿಸುತ್ತಾರೆ. ವಿಶೇಷ ಸೂಚನೆ, ರಾಜಕೀಯ, ಶತ್ರುನಾಶ, ವಾಮಾಚಾರ, ಕೃತಿಮ, ಮಾಟಾ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟಿಚಾತಾನ್ ಪದ್ಧತಿಯಿಂದ ಹಾಗೂ ಸ್ತ್ರೀ ಪುರುಷ ವಶೀಕರಣ, ಧನವಶ, ಶತ್ರುನಾಶ ಹಾಗೂ ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತಹ ವಶೀಕರಣಗಳಿಗೆ ಪುರಾತನ ಕಾಲದ ಮೋಡಿ ಪದ್ಧತಿಯಿಂದ ಪರಿಹರಿಸುತ್ತಾರೆ. ಗಮನಿಸಿ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಫೋನಿನ ಮುಖಾಂತರವೇ ವಿಶೇಷ ಪರಿಹಾರ ತಿಳಿಸುತ್ತಾರೆ. ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ದೂರವಾಣಿ ಸಂಖ್ಯೆ 9888077972.